ಸಿ ಯಾವಾಗ ಸ್ಟಾರ್ಟ್ ಮಾಡಬೇಕು ಮತ್ತು ಯಾವ ಏಜಲ್ಲಿ ಸ್ಟಾರ್ಟ್ ಮಾಡಬೇಕು? ಸಿ, ದಿಸ್ ಇಸ್ ಅ ವಂಡರ್ಫುಲ್ ಕ್ವೆಶನ್. ಆ್ಯಕ್ಚುಲಿ ನಾರ್ಮಲಾಗಿ ಡಿಪೆಂಡಿಂಗ್ ಆನ್ ಯುವರ್ ಸ್ಟೇಟ್, ಇಫ್ ಯು ಆರ್ ನಾರ್ತ್ ಇಂಡಿಯನ್, ಇಫ್ ಯು ಆರ್ ಡೆಲ್ಲಿಯೈಟ್ಸ್ ಅಥವಾ ಅರೌಂಡ್ ಡೆಲ್ಲಿ ಅಂತ ಹೇಳಿದ್ರೆ, ಲೈಕ್ ಯು ಪಿ, ಬಿಹಾರೀಸ್, ಲೈಕ್ ಅಲ್ಲಿ ಮಗು ಹುಟ್ಟಿದಾಗಲೇ ಮೇರ ಬೇಟ ಐ ಎ ಎಸ್ ಬನ್ ಗಯಾ, ಮೇರ ಬೇಟಿ ಐ ಪಿ ಎಸ್ ಬನ್ ಗಯಾ, ಈ ಥರದವ್ರದ್ದು ಮೆಂಟಾಲಿಟಿನೇ. ಲೈಕ್ ಪ್ರೈಮರಿ ಸ್ಕೂಲಿಗೆ ಸೇರಿಸ್ತಾನೆ, ಯು ಪಿ ಎಸ್ ಸಿಗೆ ಏನು ಬೇಕು, ಎನ್ ಸಿ ಆರ್ ಟಿಸ್ ಅದನ್ನೆಲ್ಲ ತಂದುಕೊಟ್ಬಿಡ್ತಾರೆ. ಆಮೇಲೆ ಅದೊಂದು ಎನ್ವಿರಾನ್ಮೆಂಟೇ ಬೆಳೆಸ್ಬಿಡ್ತಾರೆ. ನಾವು ಸೌತ್ ಇಂಡಿಯಾ, ದಟ್ಟು ಕರ್ನಾಟಕ, ದಟ್ಟು ಕೋಸ್ಟಲ್ ಕರ್ನಾಟಕ, ನಾವು ವಿ ಆರ್ ವೆರಿ ಫಾರ್ ಅವೇ ಫ್ರಮ್ ಯು ಪಿ ಎಸ್ ಸಿ. ನಾವು ಇಂಜಿನಿಯರಿಂಗ್, ಎಮ್ ಬಿ ಬಿ ಎಸ್ ಇದರೆಲ್ಲ ಇದ್ದೇವೆ. ಸೊ ಈ ಅಡ್ಮಿನಿಸ್ಟ್ರೇಷನ್ ಕಡೆ ಹೋಗೋದು ಕಮ್ಮಿ. ಸೊ ಇಲ್ಲಿ ನಾವೇನು ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿದ್ರೆ, ಆಫ್ಟರ್ ಇಂಜಿನಿಯರಿಂಗ್ 2 ಇಯರ್ಸ್ ಯಾವುದೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವಿ, ಆಫ್ಟರ್ ಪೋಸ್ಟ್ ಗ್ರಾಜುಯೇಷನ್ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತೀವಿ, ಅದಾದಮೇಲೆ ಅಲ್ಲೊಂದು ಯಾರೋ ಆಫೀಸರ್ಸ್ ನೋಡ್ತೀವಿ, ಅಲ್ಲಿ ಮೋಟಿವೇಟ್ ಆಗಿ ಅದಾದಮೇಲೆ ಲೈಕ್ ನಾವು ಈ ಫೀಲ್ಡಿಗೆ ಬರೋದೇ 29-20-30 ಇಯರ್ಸಿಗೆ, 32 ಜನರಲ್ನವರಿಗೆ ಲಾಸ್ಟ್ ಆಗಿರುತ್ತೆ, 35 ಒಬಿಸಿ ಅವರಿಗೆ. ಸೊ ನಾವು ಲಾಸ್ಟ್ ಮೂಮೆಂಟಲ್ಲಿ ಬಂದು 2-3 ಇಯರ್ಸ್ ಓದಲಿಕ್ಕೆ ಆಗುತ್ತೆ, ಅಲ್ಲಿಗೆ ನಮ್ಮ ಏಜ್ ಮುಗಿದೋಗುತ್ತೆ. ಅದಕ್ಕೆ ನಾನು ಹೇಳೋದು ಬೆಟರ್ ಲೈಕ್ ಟೂ ಅರ್ಲಿನೂ ಆಗಬಾರ್ದು. ಟೂ ಅರ್ಲಿ ಜಸ್ಟ್ ಲೈಕ್ ವಾಟ್ ಈಸ್ ನೇಷನ್ ಅಥವಾ ಡೈಲಿ ಏನು ನಡೀತಾ ಇದೆ ನೇಷನಲ್ಲಿ ಅಂತ ನೋಡಲಿಕ್ಕೆ ಒಂದಿಷ್ಟು ನ್ಯೂಸ್ ಪೇಪರ್ನ ಅನಾಲಿಸಿಸ್ ಮಾಡ್ತಾಯಿದ್ರೆ, ಒಂದಿಷ್ಟು ನ್ಯೂಸ್ ಚಾನಲ್ಸ್ಗಳನ್ನು ನೋಡ್ತಾಯಿದ್ದು, ಅಲಾಂಗ್ ವಿತ್ ದಟ್ ಅವ್ರಿಗೆ ಸ್ಕೂಲಲ್ಲಿ ಏನು ಕಲಿಸ್ಕೊಡ್ತಾರೆ ಅದನ್ನು ಚೆನ್ನಾಗಿ ಓದ್ತಾಯಿದ್ರೆ, ಮತ್ತು ಆರಾಮು ಆಟ ಆಡಿಕೊಂಡು ಮೈಂಡನ್ನು ಓಪನ್ ಆಗಿಟ್ಕೊಂಡು ಫ್ರೀ ಆಗಿಟ್ಕೊಂಡ್ರೆ ದಿಸ್ ಈಸ್ ದಿ ಬೆಸ್ಟ್ ಪ್ರಿಪ್ರೇಷನ್ ಯಾವುದು ಸ್ಕೂಲ್ ಲೆವೆಲಲ್ಲಿ. ಅದಾದಮೇಲೆ ಪಿ ಯು ಸಿ ಬಂದಾಗ ಸ್ವಲ್ಪ ಈ ಯು ಪಿ ಸಿ ಸಿಲೆಬಸ್ ನೋಡಿ, ಸಿಲೆಬಸ್ ಓರಿಯೆಂಟೆಡ್ ಆಗಿ ಏನಿದೆ, ವಾಟ್ ಈಸ್ ದೇರ್ ಇನ್ ದಟ್, ಅಷ್ಟನ್ನು ನೋಡ್ತಾ ಇದ್ರೆ ಸಾಕತ್ತೆ. ಡಿಗ್ರಿಗೆ ಬಂದಾಗ ಸ್ಲೋಲಿ, ಐ ಮೀನ್ ಇಂಜಿನಿಯರಿಂಗ್ ಅಥವಾ ಡಿಗ್ರಿಗೆ ಬಂದಾಗ ಸ್ಲೋಲಿ ವಾಟ್ ಈಸ್ ದೇರ್ ಇನ್ ದಟ್ ಅಂತ ಡಿಗ್ ಮಾಡ್ತಾ ಹೋಗಿ ಅಲ್ಲಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ರೆ ಇಟ್ ವುಡ್ ಬಿ ಬೆಟರ್. ಲೈಕ್ ಇಫ್ ಯು ಆರ್ ಬಿ ಆರ್ ಬಿ ಕಾಮ್ ಆರ್ ಬಿ ಎಸ್ ಸಿ ಆದರೆ 3 ಇಯರ್ಸ್ ಸಿಗುತ್ತೆ ನಿಮಗೆ, ಇಫ್ ಯು ಆರ್ ಇಂಜಿನಿಯರ್ ಆದರೆ 4 ಇಯರ್ಸ್ ಸಿಗುತ್ತೆ. ಆ 4 ಇಯರ್ಸ್ 3 ಇಯರ್ಸ್ ಎನಫ್, ಲೈಕ್ ನೀವು ಒನ್ ಪ್ರಿಪ್ರೇಷನ್ ಮಾಡೋದಾದ್ರೂ ಆ 4 ಇಯರ್ಸಲ್ಲಿ ನೀವು ಪ್ರಿಪ್ರೇಷನ್ ಮಾಡ್ಕೋಬೋದು. ಸೊ ಇಟ್ ಈಸ್ ಡಿಪೆಂಡಿಂಗ್ ಆನ್ ವಿಚ್ ಸ್ಟೇಟ್.